ಬನ್ನಿ ಮಾಲೂರ್ಗೆ ಹೋಗೋಣ ಹಂಗೆ ನೇರವಾಗಿ ಕ್ವಿಕ್ಲಿ, ಲೆಟ್ಸ್ ಗೋ ಟು ಮಾಲೂರ್ ನೌ. ಮಾಲೂರು ವಿಧಾನಸಭಾ ಕ್ಷೇತ್ರದ ಮತದಾರರಿಂದ ಯಾವ ಪಕ್ಷಕ್ಕೆ ಹೆಚ್ಚು ಮತ? ಕೋಲಾರ ಜಿಲ್ಲೆ ಅಸೆಂಬ್ಲಿ ಕ್ಷೇತ್ರಗಳಲ್ಲಿ ಬಹಳ ಗಮನ ಸೆಳೆದಿರುವ ಕ್ಷೇತ್ರ ಮಾಲೂರು. ಕಾಂಗ್ರೆಸ್ನಿಂದ ಹಾಲಿ ಶಾಸಕ ಕೆವೈ ನಂಜೇಗೌಡರು ಮತ್ತೆ ಕಣಕ್ಕಿಳಿಯುವುದು ಖಚಿತ. ಮಾಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ತನ್ನ ಶಕ್ತಿಯನ್ನು ತೋರಿಸೋದಕ್ಕೆ ಸಜ್ಜಾಗಿದೆ ಬಿಜೆಪಿ. ಎರಡೂ ರಾಜಕೀಯ ಪಕ್ಷಗಳಿಗೆ ಶಾಕ್ ಕೊಡುವುದಕ್ಕೆ ಸಜ್ಜಾಗಿದೆ ಜೆಡಿಎಸ್. ಹಾಲಿ ಶಾಸಕ ಕೆವೈ ನಂಜೇಗೌಡರು ಕಾಂಗ್ರೆಸ್ನಿಂದ ಅಭ್ಯರ್ಥಿಯಾಗಲಿದ್ದಾರೆ. ಜೆಡಿಎಸ್ ಅಭ್ಯರ್ಥಿಯಾಗಿ ಕಣಕ್ಕಿಳಿಯಲಿದ್ದಾರೆ ರಾಮೇಗೌಡರು. ಬಿಜೆಪಿಯಿಂದ ವಿಜಯಕುಮಾರ್ ಮಂಜುನಾಥ್ ಗೌಡ ಮಧ್ಯೆ ಪೈಪೋಟಿ. ದಿಸ್ ಈಸ್ ದಿ ಸ್ಟ್ರೈಕ್ ರೇಟ್ ಆಲ್ಮೋಸ್ಟ್ ಇಟ್ ಈಸ್ ಆಲ್ಸೋ ಗೋಯಿಂಗ್ ಟು ಬಿ ಅ ಟ್ರಯಾಂಗುಲರ್ ಫೈಟ್. ಪಿಎಂಇಜಿಪಿ ಸ್ಕೀಮ್ ಅಡಿಯಲ್ಲಿ 10 ಲಕ್ಷ ಸಾಲ ತಗೊಂಡು ಸ್ವಂತ ಬಿಸ್ನೆಸ್ ಶುರು ಮಾಡಬೇಕಾ? ಇದನ್ನು ಪಡೆದುಕೊಳ್ಳುವ ಸೀಕ್ರೆಟ್ಸ್ ಗೊತ್ತಾಗಬೇಕಾ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ. ಕಾಂಗ್ರೆಸ್ ಈಸ್ ಲೀಡಿಂಗ್, ಜೆಡಿಎಸ್ ಈಸ್ ಆಲ್ಸೋ ಆಲ್ಮೋಸ್ಟ್ ಸಿಮಿಲರ್. ಇಲ್ಲ ಅಂತ ಹೇಳೋದಿಲ್ಲ ನಾನು, ಕೆಲವು ಪರ್ಸೆಂಟೇಜ್ ಕೆಲವು ನಂಬರ್ಗಳ ವ್ಯತ್ಯಾಸ ಬಿಟ್ಟರೆ, ಬಟ್ ಬಿಜೆಪಿ ನಾಟ್ ಟೂ ಫಾರ್ ಬಿಹೈಂಡ್. ಮೈನಸ್ ಪ್ಲಸ್ ಪ್ಲೀಸ್. ನಂಜೇಗೌಡರು ಪ್ಲಸ್ಸು ಕ್ಷೇತ್ರದ ಜನತೆ ಜೊತೆಗೆ ಚೆನ್ನಾಗಿದ್ದಾರೆ. ಬೇರು ಮಟ್ಟದಿಂದ ಬೆಳೆದಂತಹ ಸ್ಥಳೀಯ ರಾಜಕಾರಣಿ. ಸಮ್ಮಿಶ್ರ ಸರ್ಕಾರದಲ್ಲಿ 100 ಕೋಟಿ ಅನುದಾನ. ಕೊರೋನಾ ಸಂಕಷ್ಟದಲ್ಲಿ ಜನರಿಗೆ ವೈಯಕ್ತಿಕವಾಗಿ ಸಹಾಯ ಹಸ್ತವನ್ನು ಚಾಚಿದ್ದಾರೆ. ಕಲ್ಲುಗಣಿ ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವ ಆರೋಪ, ಅವರಿಗೆ ಮೈನಸ್. ದರಖಾಸ್ತು ಜಮೀನು ಹಂಚಿಕೆಯಲ್ಲಿ ಅಕ್ರಮ ಎಸಗಿರುವ ಆರೋಪ. ಸರ್ಕಾರದ ಗುತ್ತಿಗೆ ಕಾಮಗಾರಿ ಕುಟುಂಬದವರೇ ನಿರ್ವಹಣೆ ಮಾಡ್ತಾರೆ ಅಂತ, ದುಡ್ಡು ಮಾಡಕ್ಕೆ ನಿಂತಿದ್ದಾರೆ ಅಂತ. ಪಿಎಂಇಜಿಪಿ ಸ್ಕೀಮ್ ಅಡಿಯಲ್ಲಿ 10 ಲಕ್ಷ ಸಾಲ ತಗೊಂಡು ಸ್ವಂತ ಬಿಸ್ನೆಸ್ ಶುರು ಮಾಡಬೇಕಾ? ಇದನ್ನು ಪಡೆದುಕೊಳ್ಳುವ ಸೀಕ್ರೆಟ್ಸ್ ಗೊತ್ತಾಗಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.